ಸುತ್ತೂರು ಕರ್ನಾಟಕದ ಬೆಳಗಾವಿ ಜಿಲ್ಲೆಯ ಮಹಾನಗರದಲ್ಲಿ ಸುಮಾರು ವರ್ಷಗಳ ಹಿಂದೆ ಸ್ಥಾಪನೆಯಾಗಿರ್ತಕ್ಕಂಥ ರಾಷ್ಟ್ರಮಾತೆ ವೀರರಾಣಿ ಕಿತ್ತೂರು ಚೆನ್ನಮ್ಮನವರ ವೃತ್ತ ಇವತ್ತು ಈ ನಾಮಫಲಕವನ್ನು ನೋಡಿ ಒಂದು ರೀತಿಗೆ ಬೇಸರವಾಯಿತು. ಕಾರಣ ಅಂದರೆ ಸುಮಾರು ವರ್ಷಗಳ ಹಿಂದೆಯೇ ಈ ಒಂದು ವೃತ್ತಕ್ಕೆ ಸರ್ಕಾರದಿಂದ ಕಿತ್ತೂರಾಣಿ ಚೆನ್ನಮ್ಮ ಸರ್ಕಾರ ಅಂತ ನಾಮಕರಣಗೊಂಡಿದೆ. ಆದಾಗ ಸಹ ಸ್ಥಳೀಯ ನಗರಸಭೆ ಆಗಿರ್ಬೋದು, ಸ್ಥಳೀಯ ತಾಲೂಕಾಗಳಂತ ಆಗಿರ್ಬೋದು, ಈ ಬಗ್ಗೆ ಗಮನ ಹರಿಸ್ತಿರ್ತಕ್ಕಂಥದ್ದು ಭಾಳ ಬೇಸರ ಸಂಗತಿಯಾಗಿದೆ. ಆ ದೃಷ್ಟಿಯಲ್ಲಿ ಉಳಿದ ಸ್ವತಂತ್ರ ಹೋರಾಟಗಾರರ ಮತ್ತು ದಾರ್ಶನಿಕರ ವೃತ್ತಗಳನ್ನು ಯಾವ ರೀತಿಯಾಗಿ ಸ್ಥಳೀಯ ನಗರಸಭೆ ಅಭಿವೃದ್ಧಿಪಡಿಸಿ ಅದನ್ನು ಒಂದು ರೀತಿಯಾಗಿ ಒಂದು ನೋಡಲಿಕ್ಕೆ ಯಾವ ರೀತಿಯಾಗಿ ತಾವೆಲ್ಲ ಸಹಕಾರ ಕೊಟ್ಟಿದ್ದೀರಿ, ಅದೇ ರೀತಿಯಾಗಿ ಈ ಒಂದು ಗೋಕಾಕ್ನ ಮಧ್ಯವಾಗಿರ್ತಕ್ಕಂಥ ರಾಣಿ ಚೆನ್ನಮ್ಮನ ಈ ಒಂದು ವೃತ್ತವನ್ನು ಸಹ ಕೂಡಲೇ ಸ್ಥಳೀಯ ಆಡಳಿತ ಆಗಿರ್ಬೋದು, ತಾಲೂಕು ಆಡಳಿತ ಆಗಿರ್ಬೋದು ಎಚ್ಚೆತ್ತುಕೊಂಡು ಇದನ್ನು ಕೂಡಲೇ ಅಭಿವೃದ್ಧಿಪಡಿಸಿ ಇದನ್ನು ಸಹ ಎಲ್ಲ ಸರ್ಕಾರಿಗೆ ಗೌರವ ಕೊಟ್ಟಂಗೆ ಚೆನ್ನಮ್ಮ ಸರ್ಕಾರಿಗೆ ಗೌರವ ಕೊಡಬೇಕು ಅಂತೇಳಿ ತಾಲೂಕು ಲಿಂಗಾಯತ ಪಂಚಮಸಾಲಿ ಸಮಾಜ ವತಿಯಿಂದ ನಾನು ಆಗ್ರಹ ಪಡ್ತೀನಿ. ಜೊತೆಯಲ್ಲಿ ನಮ್ಮ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ರಮೇಶ್ ಜಾರಕಿಹೊಳಿ ಸಹ ಈ ಬಗ್ಗೆ ಗಮನ ಹರಿಸಿ ಈ ಒಂದು ವೃತ್ತದಲ್ಲಿ ಕಂಚಿನ ಪ್ರತಿಮೆಯನ್ನು ಸ್ಥಾಪನೆ ಮಾಡಲಿಕ್ಕೆ ತಾವು ಕಾರಣಕರ್ತರಾಗ್ರಿ ಅಂತೇಳಿ ಈ ಮೂಲಕ ನಾನು ಸಹ ಅವರಿಗೆ ಸಲಹೆ ಕೊಡಲಿಕ್ಕೆ ಬಯಸ್ತೀನಿ. ಶರಣು ಶರಣಾರ್ಥಿಗಳು, ಜೈ ಲಿಂಗಾಯತ್, ಜೈ ಪಂಚಮಸಾಲಿ.